ज्ञानानन्दमयं देवं निर्मलस्फटिकाकृतिम् आधारं सर्वविद्यानां हयग्रीवमुपास्महे ब्रह्मस्वरूपा परमा ज्योतिरूपा सनातनी सर्वविद्याधिदेवी या तस्यै वाचे नमो नमः अतः पूर्णं जगत्प्राणान् संस्कृतं संस्कृतिं गुरुं कृषिकं सैनिकं गां च वन्दे भारतमातरं श्रीभगवानुवाच इदं तु ते गुह्यतमं प्रवक्ष्याम्यनसूयवे ज्ञानं विज्ञानसहितं यज्ञात्वा मोक्ष्यसे शुभात् राजविद्या राजगुह्यं पवित्रमिदमुत्तमं प्रत्यक्षावगमं धर्म्यं सुसुखं कर्तुमव्ययम् अश्रद्धधानाः पुरुषाः धर्मस्यास्य परन्तप अप्राप्य मां निवर्तन्ते मृत्युसंसारवर्त्मनि मया ततमिदं सर्वं जगदव्यक्तमूर्तिना मत्स्थानि सर्वभूतानि न चाहं तेष्वस्थित न च मत्स्थानि भूतानि पश्य मे योगमैश्वरम् भूतभृन्न च भूतस्थो ममात्मा भूतभावनः यथाकाशस्थितो नित्यं वायुः सर्वत्र गोमहान् तथा सर्वाणि भूतानि मत्स्थानीत्युपधारय सर्वभूतानि कौन्तेय प्रकृतिं यान्ति मामिकां कल्पक्षये पुनस्तानि कल्पादौ विसृजाम्यहं प्रकृतिं स्वामवष्टभ्य विसृजामि पुनः पुनः भूतग्राममिमं कृत्स्नमवशं प्रकृतेर्वशात् न च मां तानि कर्माणि निबध्नन्ति धनञ्जय उदासीनवदासीनमसक्तं तेषु कर्मसु मयाध्यक्षेण प्रकृतिः सूयते सचराचरं हेतुनानेन कौन्तेय जगद्विपरिवर्तते अवजानन्ति मां मूढा मानुषीं तनुमाश्रितं परं भावमजानन्तो मम भूतमहेश्वरं मोघाशामोघकर्माणो मोघज्ञानाविचेतसः राक्षसीमासुरीं चैव प्रकृतिं मोहिनीं श्रिताः महात्मानस्तु मां पार्थदैवीं प्रकृतिमाश्रिताः भजन्त्यनन्यमनसो ज्ञात्वा भूतादिमव्ययं सततं कीर्तयन्तो मां यतन्तश्च दृढव्रताः नमस्यन्तश्च मां भक्त्या नित्ययुक्ता उपासते ज्ञानयज्ञेन चाप्यन्ये यजन्तो मामुपासते एकत्वेन पृथक्त्वेन बहुधा विश्वतो मुखम् अहं क्रतुरहं यज्ञस्वधाहमहमौषधं मन्त्रोऽहमहमेवाज्यमहमग्निरहं हुतं पितामहस्य जगतो माता धाता पितामहः वेद्यं पवित्रमोङ्कार ऋक्सामयजुरेव च गतिर्भर्ता प्रभुः साक्षी निवासशरणं सुहृत् प्रभवः प्रलयस्थानं निधानं बीजमव्ययम् तपाम्यहमहं वर्षं निगृह्णाम्युत्सृजामि च अमृतं चैव मृत्युश्च सदसोच्चाहमर्जुन त्रैविद्या मां सोमपाः पूतपापा यज्ञैरिष्ट्वा स्वर्गतिं प्रार्थयन्ते ते पुण्यमासाद्य सुरेन्द्रलोकमश्नन्ति दिव्यान् दिविदेव भोगान् ते तं भुक्त्वा स्वर्गलोकं विशालं क्षीणे पुण्ये मर्त्यलोकं विशन्ति एवं त्रयी धर्ममनुप्रपन्नाः गतागतं कामकामा लभन्ते। वेदम् अनुसृत्य कर्मनिरताः सज्जनाः यज्ञादिकर्म कृत्वा स्वर्गं प्राप्नुवन्ति। यज्ञानन्तरं लोके अपि प्रचयादि पुण्यं लभन्ते। तत्र यदा दोषाः स्युः तदा नरकं गच्छन्ति। एवं त्रिदिव भू निरय चलनशीलाः त्रैविद्याः सर्वत्र इदानीमपि पूर्वमपि तथैव आसन् अग्रेपि तथैव भविष्यन्ति। दिवि देवभोगान्ते भुञ्जते। देवभोगान् भुञ्जते इति तु सुकरं सुखं। तर्हि कर्मणि रतत्वं कथं वा दोषः स्यात्? कर्मयोगे नितरां वर्तनं को दोषः? वर्तने को दोषः?
तदर्थमुक्तं तादृशं भोगं भुक्त्वा यदा तेषां पुण्यं क्षीणं भवति तदा ते सर्वेपि पुनः भूमौ पतन्ति। भूमिपातनेन तदा दुःखं भवति, पुनः अत्र दुःखमेव अस्ति। वयं किं विचिन्त्य स्वर्गं गच्छामः? दुःखस्य स्पर्शोऽपि मा भूदिति। तथापि पुनः तत्र गमनं, कुत्र पतनं, पुनः गमनं, पुनः पतनम्, एवमेव पतनगमनादिना गतागतत्वं न रोचते कस्यापि। शाश्वतं सुखम् अपेक्षते सर्वैः अपि। अतः किं वा करणीयं? के तथा शाश्वतं सुखम् अनुभवन्ति, शाश्वतं सुखं वा प्राप्नुवन्ति इति अग्रे प्रश्नः जाते। कृष्णः कथयति, कर्म इदानीं क्रियते चेत् तदा किं भवति? अस्य कर्मणः एतत् फलम्, अस्य कर्मणः एतादृशरीत्या समस्यायाः परिहारः भवति इत्यादि आशाम् उद्दिश्य कामं मनसि कृत्वा कर्म कुर्वन्ति। तेषां तादृशं तदानीन्तनीं समस्यां तेन कर्मणा सह परिहरति। परन्तु सर्वेषामपि तथैव आशा भवति, इदानीन्तनसमस्या परिहर्तव्या तावदेव, तदनन्तरं किं भवति? अग्रे तत्र स्वर्गं वा सुखं वा किं वा न जानीमहे वयम्। अतः इदानीन्तनसमस्या परिहर्तव्या इत्येव तेषां मनसि सर्वदा चिन्ता जायते। परन्तु केषाञ्चिज्जनानां नैव, शास्त्रेषु श्रूयते सज्जनानां ऋषीणां वाचं यदा वयं शृण्महे तदा पूर्वजन्म अपरं जन्म तेन पूर्वजन्मनः कर्मणः प्रभावात् इदानीं सुखं दुःखम् इत्यादिकम् अनुभूयते। इदानीं किमपि अस्माभिः दुष्टं कर्म कृतं तथापि बहु दुःखम् अनुभूयते। शास्त्रेषु उच्यते दुष्टं कर्म कृते एव दुष्फलं लभ्यते, न तु सुकृतस्य दुष्फलं लभ्यते। अतः कथं वा इदानीं दुःखम् अनुभूयते मया? अतः पूर्वतनीयं किञ्चित् कर्म आसीत्, तदिदानीं मया अत्र लभ्यते, तदिदानीम् इदानीम् अस्माभिः अनुभूयते। अतः एवमेव इदानीं किमपि दुष्टं कर्म करोमि, सुकृतं वा करोमि चेत् अग्रे अस्य फलं भवत्येव इति जन्मान्तरस्य चिन्तनं कस्यचित् साधकस्य भवति। तदा कर्मणः चक्रे कथं वा अहं न मग्नो भवामि, तत् बहिः कुतः आगच्छामि इति तस्य मनसि भवति खलु, तदा किं करणीयम् इत्यस्य प्रश्नस्य उत्तरम् अग्रे कृष्णः दास्यति। अनन्याश्चिन्तयन्तो माम्, ये जनाः पर्युपासते, तेषां नित्याभियुक्तानां, योगक्षेमं वहाम्यहम्। सर्वैरपि एतत् पद्यं श्रूयते एव, उच्यते एव। परन्तु ಈ ಪದ್ಯದ ಪರಿಚಯ ಸಾಮಾನ್ಯ ಎಲ್ಲರಿಗೂ ಇದೆ, ನಿರಂತರವಾಗಿ ಕೇಳ್ತಾನೆ ಇರುತ್ತೆ, ಕಿವಿಗಂತೂ ಬೀಳ್ತಾನೆ ಇರುತ್ತೆ. ಏನು ಬೀಳಲಿಲ್ಲ ಅಂದರೂ ಕನಿಷ್ಠ ಪಕ್ಷ ನಮ್ಮನೆಯಲ್ಲಿ ಒಂದು ಎಲ್ ಐ ಸಿದ್ದು ಪೇಪರ್ ಇದ್ದರೆ ಅದರಲ್ಲಂತೂ ಯೋಗಕ್ಷೇಮಂ ವಹಾಮ್ಯಹಂ ತಿರುತ್ತೆ, ಅದನ್ನಾದರೂ ನಂಬ್ತೇವೆ ನಾವು. ಕೃಷ್ಣ ಇಲ್ಲಿ ಹೇಳುವ ಮಾತು, ಯಾರು ಈ ಚಕ್ರದಿಂದ ಪಾರಾಗಬೇಕು ಅಂತ ಬಯಸ್ತಾನೆ, ಚಕ್ರ ಅಂತ ಮಾತ್ರ ಅಲ್ಲ ಸಮಸ್ಯೆ, ನೀವು ಈ ಕರ್ಮವನ್ನು ಮಾಡಿದರೆ ಇಂಥ ಫಲ, ಈ ವೇದಗಳಲ್ಲಿ ತುಂಬ ಮಾತುಗಳು ಹಾಗೆ ಕಾಣಿಸ್ತವೆ. ಪುರಾಣಗಳಲ್ಲೂ ನಿಮಗೆ ಧನಾರ್ಥಿ, ಕಾಮಾರ್ಥಿ, ಮೋಕ್ಷಾರ್ಥಿ, ಅರ್ಥಾರ್ಥಿ, ಅರ್ಥಾರ್ಥಿ ಆದರೆ ನೀನು ಹೀಗೆ ಮಾಡು, ಜ್ಞಾನಾರ್ಥಿ ಆದರೆ ಹೀಗೆ ಮಾಡು, ಮನೆ ಬೇಕು ಅಂದರೆ ಪಶುವನ್ನ ಲಭತೆ, ಅವನು ಒಳ್ಳೆ ಹಸು ಕರುಗಳನ್ನೆಲ್ಲ ಸಾಕುವುದಕ್ಕೆ ಬೇಕಾದ ಒಳ್ಳೆ ಕೊಟ್ಟಿಗೆಯನ್ನು ಹೊಂದುತ್ತಾನೆ, ಅವನಿಗೆ ಮನೆ ತುಂಬ, ಮಕ್ಕಳು ಬೇಕಾದಷ್ಟು, ಸಂಪತ್ತು ಹತ್ತಾರು ತಲೆಮಾರಿಗಾಗುವಷ್ಟು ಸಂಪತ್ತು ಎಲ್ಲವನ್ನು ಕೂಡ ಅವನು ಪಡೀತಾನೆ, ಹೀಗೆಲ್ಲ ಮಾತುಗಳು ಬರ್ತವೆ. ನೀವು ಒಂದು ಕಡೆ ಅಲ್ಲಿ ನೋಡಿ, ವೇದಗಳಲ್ಲೇ ಹೇಳಿದ್ದು ಅಲ್ವಾ, ವೇದಗಳಲ್ಲಿ ಹೇಳಿದ್ದನ್ನು ನಾವು ಮಾಡ್ತೇವೆ. ನೀವು ವೇದಗಳಲ್ಲಿ ಒಂದು ಕಡೆಯಲ್ಲಿ ಹೇಳಿ, ಅದನ್ನು ಅನುಭವಿಸಿ ನಾವು
ಅದನ್ನು ಮಾಡಲಿಕ್ಕೆ ಹೋಗಿ ಆ ಕರ್ಮದ ಚಕ್ರದಲ್ಲಿ ಸಿಲುಕಿ ಮತ್ತೆ ಒದ್ದಾಟ ಪಡುವ ಹಾಗೆ ಮಾಡಿದ್ದು ಅದೇ ವೇದ. ಹಾಗಿದ್ರೆ ನಾವು ವೇದವನ್ನು ಅನುಸರಿಸಿದ್ದೇ ತಪ್ಪ. ಅದಕ್ಕೆ ಹಿಂದೆ ಮಾತು ಬಂದಿದೆ, ಕರ್ಮ ಮಾಡು ತಪ್ಪಲ್ಲ, ಮತ್ತೆ ವೇದ ಹಾಗಾದರೆ ಹಾಗೆ ಕರ್ಮ ಮಾಡಿ ಅಂತ ಹೇಳ್ತಾನೆ. ವೇದ ಕರ್ಮ ಮಾಡಿ ಅಂತ ಆ ಅರ್ಥದಲ್ಲಿ ಹೇಳಿದ್ದಲ್ಲ, ನಿಮಗೆ ಒಂದು ವೇಳೆ ಸ್ವರ್ಗದ ಬಯಕೆ ಇದ್ದರೆ, ಹಾಗಾದರೆ ಇಲ್ಲದೇ ಇದ್ದರೆ ಅಂತಲೂ ಇನ್ನೊಂದು ಆಪ್ಷನ್ ಇದೆ. ನಿಮಗೆ ಒಳ್ಳೆಯ ಹೆಂಡತಿ ಸಿಗಬೇಕು ಅಂತಿದ್ದರೆ, ಕೆಟ್ಟ ಹೆಂಡತಿ ಸಿಕ್ಕಿದ್ರೂ ಒಳ್ಳೆ ವೇದಾಂತಿ ಆಗ್ತಾನೆ, ಅದು ಬೇರೆ ಪ್ರಶ್ನೆ. ನಿಮಗೆ ಒಂದು ವೇಳೆ ಕೈ ತುಂಬ ಸಂಬಳ ಸಿಗುವ ವೃತ್ತಿ ಸಿಗಬೇಕು ಅಂತಿದ್ದರೆ, ಅದು ಕರ್ಮ ಮಾಡುವಾಗ ಈ ಫಲವನ್ನು ವಿಧಾನ ಮಾಡಲ್ಲ, ಕರ್ಮ ವಿಧಾನ ಮಾಡುವಾಗ. ಈಗ ಮಗುವಿಗೆ ಒಂದೇ ಸರ್ತಿ ನೀವು ಮದ್ದು ತಿನ್ನಲಿಕ್ಕೆ ಬಾಯಿಗೆ ಹಾಕಿದರೆ ಅದು ಉಗಿದು ಬಿಡುತ್ತೆ. ನೋಡು, ಈ ಮದ್ದು ತಿಂದರೆ ನಿಮಗೆ ಒಂದು ತುಂಡು ಬೆಲ್ಲ ಕೊಡ್ತೇನೆ. ರೋಚನಾರ್ಥಂ ಫಲಶ್ರುತಿ, ನಮಗೆ ಆ ಕ್ರಿಯೆಯಲ್ಲಿ ಆಸಕ್ತಿ ಹುಟ್ಟುವುದಕ್ಕೋಸ್ಕರ ಆ ಫಲ ಹೇಳಿದ್ದು ಹೊರತು ಆಸಕ್ತಿಯನ್ನು ನೀನು ಹುಟ್ಟಿಸಿಕೋ ಅಂತ ಕರ್ಮವನ್ನು ಹೇಳಿದ್ದಲ್ಲ. ಈ ಕರ್ಮದಲ್ಲಿ ನಿನಗೆ ಆಸಕ್ತಿ ಹುಟ್ಟಲಿ, ನೀನು ಆ ರೀತಿಯಾದರೂ ಕನಿಷ್ಠ ಪಕ್ಷ ಮೊದಲು ಮಕ್ಕಳು ಅಮ್ಮ ಮಾಡ್ತಾರೆ ಅಥವಾ ಅಮ್ಮ ಏನಾದರೂ ನಾನು ಸರಿಯಾಗಿ ಪಾರಾಯಣ ಮಾಡಿದರೆ ನನಗೆ ಚಾಕ್ಲೇಟ್ ಕೊಡ್ತಾಳೆ ಅಥವಾ ಬೆಳಿಗ್ಗೆ ದೋಸೆ ಒಂದೂವರೆ ಜಾಸ್ತಿ ಹಾಕ್ತಾಳೆ ಇನ್ನೇನೋ ಮಾಡ್ತಾಳೆ ಅನ್ನೋ ಕಾರಣಕ್ಕೋಸ್ಕರ ಮೊದಲು ಮಾಡ್ತಾ ಇರುತ್ತೆ. ಹಾಗೆ ಬುದ್ಧಿ ಇರುವುದಿಲ್ಲ ಅದಕ್ಕೆ, ಆದರೆ ದೋಸೆ ಆಸೆಯಿಂದ ಮಾಡ್ತಾ ಇರುತ್ತೆ. ದೋಸೆ ರಾಶಿ ಖಾಲಿ ಮಾಡಲಿಕ್ಕೆ ಇರುತ್ತೆ, ಹಾಗಾಗಿ ದೋಸೆ ರಾಶಿಯನ್ನು ಖಾಲಿ ಮಾಡಲಿಕ್ಕೋಸ್ಕರ ಆದರೂ ನಾನು ನಮಸ್ಕಾರ ಮಾಡಬೇಕು ಅಂತ ಅದ ತಲೆಯಲ್ಲಿ ಇರುತ್ತೆ. ಆದರೆ ಬೆಳೀತಾ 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 ಹೋದಾಗೆ ಇದು ದೋಸೆಗೋಸ್ಕರ ಮಾಡುವ ನಮಸ್ಕಾರ ಅಲ್ಲ, ನನ್ನ ಅಂತರಂಗದ ಏಳಿಗೆ ಇದರಲ್ಲಿ ಇದೆ ಅಂತ ಅದಕ್ಕೊಂಚೂರು ಬುದ್ಧಿ ಬಂದದ್ದು ಹೌದಾದರೆ ಬಂತು ಅಂತ ಸ್ವಲ್ಪ ಅದಕ್ಕೆ ಎಚ್ಚರ ಆದರೆ ಆವಾಗ ಆಗ ದೋಸೆದ ಬಗ್ಗೆ ಯೋಚನೆ, ಅಮ್ಮ ನೀನು ದೋಸೆ ಕೊಡು ಕೊಡದೆ ಇರು, ನಾನಂತೂ ನಮಸ್ಕಾರ ಮಾಡಲಿಕ್ಕೆ ದಿವಸ ಹೋಗಲೇಬೇಕು. ನನಗೆ ಎಷ್ಟೋ ಜನ ಹೇಳೋದಿದೆ ಹಳಬರು, ಅಲ್ಲಿ ತನಕ ವಾಪಸ್ ಬಂದವರು ವಾಪಸ್ ಬಂದು ಏನಾಯಿತು ಕೇಳಿದರೆ, ನಾನು ಕೃಷ್ಣನಿಗೆ ಹೇಳೇ ಇಲ್ಲ ಮನೆಗೆ ಹೋಗಿ ಬರ್ತೇನೆ ಅಂತ. ಮತ್ತೆ ಇಲ್ಲಿ ಕಿಟಕಿ ಹತ್ರ ಬಂದು ಕೃಷ್ಣ ನಾನು ಮನೆಗೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋಗೋರು ಇದ್ದಾರೆ ಇಲ್ಲಿ. ಅಂದರೆ ಅಷ್ಟು ಆ ಆತ್ಮೀಯತೆ ಭಗವಂತ ನನ್ನ ಹತ್ರ ಮಾತಾಡ್ತಿದ್ದಾನೆ ಅನ್ನುವ ಆತ್ಮೀಯತೆ ಇದ್ದರೆ ಆಗ ನೀವು ಈ ಕರ್ಮವನ್ನೆಲ್ಲ ಯಾವ ಆಸಕ್ತಿಯನ್ನು ಇಟ್ಟುಕೊಂಡು ಮಾಡಬೇಕು ಅಂತನ್ನುವ ಆಲೋಚನೆಯೇ ಬರುವುದಿಲ್ಲ. ಮನೆಯಲ್ಲಿ ಇಲ್ಲ ಅಂದರೆ ದೋಸೆ ಹಾಕೋದಿಲ್ಲ ಅಂತ ಹೇಳಿದ್ದಕ್ಕೋಸ್ಕರ ಇಲ್ಲಿಗೆ ಬಂದು ನಮಸ್ಕಾರ ಮಾಡ್ತೀರಾ ನೀವು? ಇಲ್ಲ, ನಮ್ಗೆ ಮಾಡಬೇಕು, ನಮ್ಮ ವಸ್ತು ಅದು, ನಮ್ಮ ಪ್ರೀತಿಯ ವಸ್ತು ಅದು, ಅದನ್ನು ಬಿಟ್ಟಿರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ವೇದಗಳಲ್ಲಿ ಫಲವನ್ನು ಹೇಳಿ ಕರ್ಮವನ್ನು ಮಾಡಿ ಅಂತ ಹೇಳಿದ್ದು ಕಾಣುವ ಹಾಗೆ ಆ ರೀತಿಯ ಮಾತುಗಳಿದ್ದರೆ ಅದರ ಅರ್ಥ ನಿಮಗೆ ಆ ಫಲದ ಅಪೇಕ್ಷೆ ಇದ್ದರೆ ಆ ಕರ್ಮ ಮಾಡಿ, ಫಲವನ್ನು ಬಯಸಿ ಮತ್ತು ಕರ್ಮವನ್ನು ಮಾಡಿ ಹೇಳಲಿಲ್ಲ. ಈ ಫಲವನ್ನು ನೀವು ಪಡೆಯಿರಿ ಮತ್ತು ಅದಕ್ಕಾಗಿ ಈ ಕರ್ಮ ಮಾಡಿರಿ ಹೇಳಿಲ್ಲ. ನಿಮಗೆ ಜ್ಯೋತಿಷ್ಠೋಮ ಕಾಮಃ, ಅವನು ಸ್ವರ್ಗಕಾಮಃ ಜ್ಯೋತಿಷ್ಠೋಮೇನ ಯಜೇತ, ನಿನಗೆ ಅಕಸ್ಮಾತ್ ಸ್ವರ್ಗದ ಕಾಮನೆ ಇದ್ದರೆ ನೀನು ಜ್ಯೋತಿಷ್ಠೋಮ ಯಾಗವನ್ನು ಮಾಡು, ನಿನಗೆ ಒಳ್ಳೆಯ ಮನೆಯ ಪರಿಸ್ಥಿತಿ ಗೃಹಸ್ಥಾಶ್ರಮವನ್ನು ಇತ್ಯಾದಿ ಏನೇನೋ ಆಸೆ ಆಕಾಂಕ್ಷೆಗಳಿದ್ದರೆ ಅದಕ್ಕೋಸ್ಕರ ಇಂಥದ್ದೊಂದು ಯಾಗ ಮಾಡು, ಮಳೆ ಬರಬೇಕು ಅಂತಿದ್ದರೆ ಕಾರೀರ್ಯ ಯಜೇತ ವರುಣ ಯಾಗವೊಂದನ್ನು ಮಾಡಲಿಕ್ಕಿದೆ ಅದನ್ನು ಮಾಡಿ. ನಿಮಗೆ ಏನೂ ಬಯಕಲೆ ಎಂ ಎಂ ವಾಪಿ ಸ್ಮರನ್ ಭಾವಂ, ಈಗ ಯಾವ ಭಾವವನ್ನು ಇಟ್ಟುಕೊಂಡು ಅವನು ಏನೇನು ಕೆಲಸವನ್ನು ಮಾಡ್ತಾನೋ ಅದಕ್ಕೆ ತಕ್ಕುದ ಹಾಗೆ ಫಲವನ್ನು ಅವನು ಪಡಿತಾನೆ. ಅಕಾಮಿ ಪಠತೆಯಸ್ತು ಸತತಂ ವಿಜಿತೇಂದ್ರಿಯ ಸರ್ವಕಾಮ ಫಲಾಯುಕ್ತ, ಅವನು ಅಕಾಮಿ ಯಾವುದೇ ಬಯಕೆಗಳನ್ನು ಇಟ್ಟುಕೊಳ್ಳದೆ ಭಗವಂತನ ಪ್ರೀತಿಯೊಂದೇ ನನ್ನ ಬದುಕಿನ ಗುರಿ ಅಂತ ಯೋಚನೆ ಮಾಡಿದರೆ ಅವನು ಎಲ್ಲ ಕಾಮನೆಗಳನ್ನು ಪಡೀತಾನೆ. ಮತ್ತೆ ಏನೂ ಕಾಮನೆ ಪಡೀತಾ ಇಲ್ಲ, ಆದರೆ ಎಲ್ಲ ಕಾಮನೆ ಬರಲಿ ಅಂತ ಯೋಚನೆ ಮಾಡಿದರೆ ಮತ್ತೆ ಬರಲ್ಲ. ಅದು ಮೇಲ್ನೋಟಕ್ಕೆ ನಾನೇನು ಕಾಮನೆ ಮಾಡಿಲ್ಲ ದೇವರೇ, ಆದರೆ ಎಲ್ಲ ಕಾಮನೆ ಕೊಟ್ಬಿಡು ಅಂತ ಒಳಗಿನಿಂದ ಹೇಳ್ತಾ ಬಾಯಲ್ಲಿ ಮಾತ್ರ ಹಾಗೆ ಹೇಳಿದರೆ ಅದು ಇಲ್ಲ ಹೋಯ್ತು. ಅವನಿಗೆ ಗೊತ್ತಿದೆ, ಹುಟ್ಟಿಸಿದವನಿಗೆ ಹೊಟ್ಟೆಗೆ ಹಿಟ್ಟು ಹಾಕುವುದು ಗೊತ್ತೇ ಇದೆ, ಯಾವ ಕಾಲಕ್ಕೆ ಏನು ಕೊಡಬೇಕು ಆ ಮಗುವಿಗೆ ಅಂತ. ಅದಕ್ಕೆ ಹೊಟ್ಟೆ ಸರಿ ಇಲ್ವಾ, ಗಂಜಿ ಹಾಕ್ತಾಳೆ. ಇಲ್ಲ, ಹೊಟ್ಟೆ ಚೆನ್ನಾಗಿದೆಯಾ, ಒಳ್ಳೆ ದೋಸೆನೆ ಹಾಕಿ ಉಪ್ಪಿನಕಾಯಿ ಹಾಕಿ ಚೆನ್ನಾಗಿ ತುಪ್ಪ ಹಾಕಿ ಅದನ್ನು ಮೇಯಿಸ್ತಾಳೆ. ಆದರೆ ಅದರ ಉದ್ದೇಶ ಏನು? ಈಗ ಆರೋಗ್ಯ ಸರಿ ಇದೆ, ಕೊಡೋಣ ತಿನ್ನಲಿ ಅವನು. ಈಗ ಸರಿ ಇಲ್ಲ, ಅದರಿಂದ ಕೊಡಲ್ಲ. ಅದರಿಂದಾಗಿ ಭಗವಂತನನ್ನು ನಿರಂತರವಾಗಿ ಪ್ರೀತಿಸುವುದನ್ನು ಮುಂದಿನ ಪದ್ಯ ಹೇಳ್ತಾ ಕರ್ಮ ಮಾಡುವುದನ್ನು ತಪ್ಪು ಅಂತ ಹೇಳಿಲ್ಲ. ಆದರೆ ಆ ಫಲಕ್ಕಾಗಿ ಕರ್ಮ ಮಾಡುವುದು ಅಂತ ತಲೆಯಲ್ಲಿ ಇಟ್ಕೊಳ್ಬೇಡ. ಭಕ್ತರು ಅವನನ್ನೇ ನಮಗೆ ಬೇಕಾದ್ದೇನು, ನಿರಂತರ ಸುಖವುಳ್ಳ ಸ್ಥಾನ ಬೇಕು, ಮೋಕ್ಷ ಬೇಕು ಅಂತಾದರೆ ಏನು ಮಾಡಬೇಕು? ಅನನ್ಯಾಹ ಚಿಂತಯಂತಹ ಮಾಂ, ಅನನ್ಯಾಹ ಅಂದರೆ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ಅಂತ ಯಾರು ಯೋಚನೆ ಮಾಡ್ತಾನೋ ಅವನು ಅನನ್ಯ. ಅನ್ಯಃ ನಾಸ್ತೀತಿ ಯಸ್ಯ, ಯಾರಿಗೆ ನೀನು ಹೊರತು ನನಗೆ
ನಿನ್ನ ಹೊರತು ಬೇರೊಬ್ಬರ ನಾ ಕಾಣೆ ಪೊರೆವವರ ಅಂತ ಯಾರ ಮನಸ್ಸಿನಲ್ಲಿ ನಿರಂತರವಾಗಿ ಇರುತ್ತೋ ಅವರು ಅನನ್ಯರು. ದೇವರನ್ನು ಹಾಗಾದರೆ ಉಳಿದ ದೇವತೆಗಳನ್ನೆಲ್ಲ ಬಿಡುತ್ತಾರ ಅಂದರೆ ಬಿಡಲ್ಲ ಅವರು. ಯಾಕೆಂದರೆ ಅವನನ್ನು ಚಿಂತಿಸುವಾಗ ಅವನ ಪರಿವಾರದಾಗಿ ಎಲ್ಲ ದೇವತೆಗಳು ಇದ್ದೇ ಇರ್ತಾರೆ. ಅವನ ಹೆಂಡತಿ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಅದರ ಮಕ್ಕಳು ಅದರ ಕೋಲ್ ಮಕ್ಕಳು ತಾತನ ಮಕ್ಕಳು ಅದರ ಕೆಳಗಿದ್ದು ಎಲ್ಲವೂ ಇರುತ್ತೆ. ಅಲ್ಲಿ ಸಾವಿರ ಸಾವಿರ ಸಾಲು ಸೇರಿಕೊಂಡೇ ದೇವರನ್ನು ಒಂದು ಕುಟುಂಬ ಅಂತ ಚಿಂತನೆ ಮಾಡಿಯೇ ಸಪರಿವಾರಾಯ ನಾರಾಯಣಾಯ ಅಂತಲೇ ನಾವು ಪೂಜೆಯಲ್ಲೂ ಕೂಡ ಭಗವಂತನಿಗೆ ಎಲ್ಲ ನಿವೇದನೆಗಳನ್ನು ಅರ್ಪಿಸುವಂಥದ್ದು. ಹಾಗಾಗಿ ಅನನ್ಯ ಅಂದರೆ ಎಲ್ಲದಕ್ಕಿಂತ ಮುಖ್ಯನಾದವನವನು. ಬೇರೆ ಎಲ್ಲರೂ ಕೂಡ ಅವನಿಗಿಂತ ನಂತರದವರು, ಅವನಿಗಿಂತ ಬೇರೆಯವರು, ಅವನಿಗಿಂತ ನಂತರದವರು, ಅವನಿಗಿಂತ ವಿಲಕ್ಷಣನಾದವರು. ಇವನು ಎಲ್ಲರಿಗಿಂತಲೂ ಕೂಡ ಬೇರೆ ಆದ್ರಿಂದಾಗಿ ಅವನನ್ನು ನಾವು ಅವನನ್ನು ಹೊರತು ಇನ್ನೊಬ್ಬರನ್ನು ಆಶ್ರಯಿಸಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿ ಅವನನ್ನೇ ಬಯಸಿದವರು ಯಾರಿದ್ದಾರೋ ಅವರು ಅನನ್ಯರು. ಅನ್ಯಃ ಯಸ್ಯ ನ ವಿದ್ಯತೆ ಯಸ್ಯ ನಾಸ್ತಿ ಸಹ ಅನನ್ಯಃ. ಅನನ್ಯಾಃ ಮಾಂ ನಿತ್ಯಯುಕ್ತಾಃ ಜನಾಃ ಪರ್ಯುಪಾಸತೆ. ಅನನ್ಯವಾಗಿ ನನ್ನನ್ನೇ ಹೊಂದುವಂತಹ ಚಿಂತೆಯಂತಹ, ಚಿಂತೆಯಂತಹ ಅಂದರೆ ನಿರಂತರ ಚಿಂತಿಸುವವರು. ನಾವು ಚಿಂತೆ ಬೇರೆ, ಇದು ಚಿಂತಿಸುವುದು ಬೇರೆ. ಚಿಂತೆ ಅಂದರೆ ಅದು ಚಿಂತನೆ, ಆದರೆ ಬೇಡವಾದ ಚಿಂತೆ ಅಲ್ಲ. ಶಬ್ದ ಚಿಂತೆ ಚಿಂತನ ಅರ್ಥ ಎರಡೂ ಒಂದೇ. ಆದರೆ ನಾವು ಲೋಕದಲ್ಲಿ ಭಾಷೆಯಲ್ಲಿ ಬಳಸುವಾಗ ಚಿಂತೆ ಅಂದರೆ ನನಗೊಂದು ಅದೊಂದು ದೊಡ್ಡ ಚಿಂತೆ ವಸ್ತುತ. ಅದು ಕೂಡ ಯೋಚನೆ ಮಾಡುವುದೇ, ಆದರೆ ಬೇಡವಾದ ಯೋಚನೆ ಮಾಡ್ತೇವೆ. ನಾವು ದೇವರದ್ದು ಯೋಚನೆ ಮಾಡಿದರೆ ಅದು ಚಿಂತನ ಆಗುತ್ತೆ, ಬೇಡವಾದನ್ನು ಯೋಚನೆ ಮಾಡಿದರೆ ಚಿಂತೆ ಆಗುತ್ತೆ. ಬೇಕು ಬೇಡಗಳ ನಡುವೆ ಒಂದು ನಾ ಇದೆ, ಒಂದು ಏ ಇದೆ ಅಷ್ಟೇ. ಚಿಂತನ ಚಿಂತೆ ಇಲ್ಲ ಆಗಬೇಕಾ ಚಿಂತನೆ ಮಾಡಬೇಕು, ಚಿಂತೆ ಬೇಕಾ ಚಿಂತನೆ ಮಾಡಬೇಕು. ಅದು ಚಿತೆ ನಿರಂತರ ಸುಡುತ್ತೆ. ಚಿತೆ ಸುಡುವಾಗ ಮಾತ್ರ ಸುಡುತ್ತೆ, ಚಿಂತೆ ನಿರಂತರ ಸುಡ್ತಾ ಇರುತ್ತೆ. ಪರ್ಯುಪಾಸತೆ, ಪರ್ಯುಪಾಸತೆ ಅಂದರೆ ಎಲ್ಲ ವಿಧದಿಂದಲೂ. ಕೇವಲ ದೇವರ ಕೋಣೆಯಲ್ಲಿ ಕೂತಾಗ ಮಾತ್ರ ದೇವರು ನೆನಪಾಗುವುದಲ್ಲ, ಅಲ್ಲಿ ಮಾತ್ರ ದೇವರು. ದೊಡ್ಡ ದಿಂಡ್ರು ನಮಸ್ಕಾರ, ದೊಡ್ಡ ನಮಸ್ಕಾರ, ಹಣೆಗೇನು ಕೆಂಪು ತಿಲಕ ಎಲ್ಲ ಆಯಿತು. ದೇವರ ಕೋಣೆಗೆ ಬಾಗಿಲು ಹಾಕಿ ಹೊರಗೆ ಬಂದ ಅಂದರೆ ದೇವರು ಪೆಟ್ಟಿಗೆಯಲ್ಲಿ ಬಂದ. ಆಮೇಲೆ ದೇವರು ನೆನಪು ಎತ್ತಲಿಕ್ಕಿಲ್ಲ, ಯಾರು ಗಡೈ ಯಾರು ಮಾತಾಡಬಾರ್ದು. ವ್ಯವಹಾರ ಅಂದರೆ ವ್ಯವಹಾರ, ಪಕ್ಕ ವ್ಯವಹಾರಗಳು. ಏ ಅದು ನಾವು ದೇವಸ್ಥಾನಕ್ಕೆ ಹೋಗುವಾಗ ಮಾತ್ರ ಅದೆಲ್ಲ, ಆಮೇಲೆ ಇಲ್ಲಿ ಬಂದಮೇಲೆ ಅದೆಲ್ಲ ಇಲ್ಲ. ಇಲ್ಲಿ ಏನು ಬೇಕಾದರೂ ಮಾಡೋದು, ಯಾಕೆಂದರೆ ದೇವರು ಪಾಪ ದೇವರ ಕೋಣೆಯಲ್ಲಿ ಬಂದಿ ಆಗ್ಬಿಡ್ದು, ಅವನಿಗೆ ಇದೆಲ್ಲ ಕಾಣಿಸಲ್ಲ. ಅವನು ಒಳಗೆ ಸಿಕ್ಕಾಕೊಂಡವನು ಸಿಕ್ಕಾಕೊಂಡೇ ಇರ್ತಾನೆ ಅಂತ. ಹೀಗೆ ಅಲ್ಲಿ ಮಾತ್ರ ಕಾಣುವುದಲ್ಲ, ಪರ್ಯುಪಾಸತೆ ಪರಿತಃ ಎಲ್ಲ ದಿಕ್ಕಿನಲ್ಲೂ ಎಲ್ಲ ಕೆಲಸದಲ್ಲೂ ಎಲ್ಲ ಅವಸ್ಥೆಯಲ್ಲೂ ಸರ್ವಾವಸ್ಥಾಸು ಚಾಚ್ಯುತ. ಎಲ್ಲ ಅವಸ್ಥೆಗಳಲ್ಲೂ ನಮಗೆ ಕಷ್ಟ ಅಂದರೆ ನಾವು ಅಂದುಕೊಂಡಷ್ಟು ಸುಲಭ ಅಲ್ಲ. ಆದರೆ ಕನಿಷ್ಠ ಅದಕ್ಕೆ ಏನೇ ಕರ್ಮ ಮಾಡಿದಾಗಲೂ ಅದಕ್ಕೊಂದು ಸಂಕಲ್ಪ ಕೃಷ್ಣಾರ್ಪಣ ಅಂತ ಮಾಡುದು. ಹಾಂ, ಪರಿ ಹೌದು, ಪರಿಯುಪಾಸತೆ ಪರಿ ಉಪಾಸತೆ ಪರಿಯುಪಾಸತೆ ಪರಿತಃ ಎಲ್ಲ ದಿಕ್ಕಿನಲ್ಲೂ ಎಲ್ಲ ವಿಷಯದಲ್ಲೂ ಎಲ್ಲ ಅವಸ್ಥೆಯಲ್ಲೂ ನಿರಂತರವಾಗಿ ಅವನ ನೆನಪನ್ನು ಮಾಡುವುದಕ್ಕೋಸ್ಕರ ಪ್ರಯತ್ನ ಹತ್ತರಲ್ಲಿ ಪಟ್ಟರೆ ಒಂದು ಐದರಲ್ಲಿ ಬರ್ಬೋದು. ನಾನು ಒಂದೇ ಸರ್ತಿಗೆ ಹತ್ತನೇ ಮೆಟ್ಟಿಲಿಗೆ ಹಾರಿದೆ, ಒಂದು ಸರ್ತಿ ಬರ್ಬೋದು, ಆಮೇಲೆ ಎರಡನೇದಕ್ಕೆ ಬರ್ಬೋದು, ಮೂರನೇದಕ್ಕೆ ಬರ್ಬೋದು. ನಿಧಾನಕ್ಕೆ ಬಂದು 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 ಆಗತ್ತೆ. ಆಗದೇ ಇರುವ ಸಂಗತಿ ಅಲ್ಲ, ಯಾಕೆಂದರೆ ಋಷಿ ಮುನಿಗಳೆಲ್ಲ ಬದುಕಿ ತೋರಿಸಿದ ಮಾತನ್ನೇ ಅವರು ಮತ್ತೆ ಮತ್ತೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಸ್ಮೃತ್ಯಾದಿಗಳಲ್ಲಿ ಹೇಳ್ತಾರೆ. ಕೃಷ್ಣ ಅದನ್ನು ನೇರ ಹೇಳಿದ್ದು, ತೇಷಾಂ ನಿತ್ಯಾಭಿಯುಕ್ತಾನಾಂ. ಅಭಿಯುಕ್ತರು ಅಂದರೆ ನನ್ನ ಸೇವೆಗೋಸ್ಕರ ನಿರಂತರವಾಗಿ ತಮ್ಮನ್ನು ಮುಡಿಪಾಗಿಟ್ಟುಕೊಂಡವರು. ಅವರ ಯೋಗಕ್ಷೇಮವನ್ನು ನೀನಿದ್ಯಪ್ಪ ಅನ್ನುವ ಧೈರ್ಯದಲ್ಲಿ ನಾನಿದ್ದೇನೆ ಅಂತ ಯಾರು ಪೂರ್ಣ ಪ್ರಮಾಣದಲ್ಲಿ ಹೊರೆಯನ್ನು ಭಗವಂತನಿಗೆ ಹೊಣೆಯನ್ನು ಬಿಟ್ಟುಕೊಡ್ತಾನೋ ಬೇಜವಾಬ್ದಾರಿತನ ಅಲ್ಲ. ಪ್ರಯತ್ನ ಇರುತ್ತೆ, ಕರ್ತವ್ಯ ಇರುತ್ತೆ, ಅದರ ಫಲದ ಬಗ್ಗೆ ಮಾತ್ರ ಅವನು ಕೊಡ್ತಾನೆ. ಇದು ದೇವರಿಗೆ ಸಂಬಂಧಪಟ್ಟ ಪ್ರೀತಿಯ ಕೆಲಸ ಅಂತ ನಾನು ಮಾಡಿದ್ದೀನಿ. ಇದರಿಂದ ಏನು ಬರಬೇಕೋ ಬರುತ್ತೋ ಬಿಡುತ್ತೋ ಅದು ನಾನು ಯೋಚನೆ ಮಾಡಿಲ್ಲ ಅನ್ನುವ ವಿಶ್ವಾಸದಿಂದ ಅವನು ಕೆಲಸ ಮಾಡಿದ್ದು ಹೌದಾದರೆ ಅವನ ಯೋಗಕ್ಷೇಮವನ್ನು ನಾನು ನೋಡ್ಕೊಳ್ತೇನೆ. ಅವನು ಮತ್ತೆ ಯಾರ ಹತ್ರನೂ ಕಾಡಬೇಕಾಗಿಲ್ಲ, ಬಿಡಬೇಕಾಗಿಲ್ಲ, ಎಲ್ಲವೂ ಅವನ ಹತ್ರ ಬರುತ್ತೆ. ನಾವು ಕೃಷ್ಣನ ಮಾತು ನಂಬಲ್ಲ ಅಷ್ಟೇ, ಕೃಷ್ಣನ ಮಾತನ್ನು ಯಾರೋ ಕಂಪನಿಯವರು ಇಟ್ಟುಕೊಂಡ್ರೆ ನಂಬ್ತೇವೆ, ಯೋಗಕ್ಷೇಮಂ ವಹಾಮ್ಯಹಂ ಅಂತ. ತೇಷಾಂ ನಿತ್ಯಾಭಿಯುಕ್ತಾನ, ಅಭಿಯುಕ್ತ ಅಂದರೆ ಅಭಿ ಅಂದರೆ ಅಭಿಮುಖ. ದೇವರನ್ನು ಯಾವಾಗಲೂ ಅಭಿಮುಖೀಕರಿಸಿಕೊಳ್ಳುವ ಪ್ರಯತ್ನ. ಅಭಿಮುಖವಾಗುವುದು ಅಂತಂದರೆ ಈಗ ದೊಡ್ಡವರಿಗೆ ನಮಸ್ಕಾರ ಮಾಡ್ತಾ ಇದ್ದೇವೆ ಅಂದರೆ ಅವರು ನಮಗೆ ಆಶೀರ್ವಾದ ಮಾಡಲಿಲ್ಲ ಅಂತ ಏನೋ ಅನಿಸುತ್ತೆ, ಯಾಕೋ ಸಿಟ್ಟು ಮಾಡಿಕೊಂಡ್ರು ಅಂತ. ಅವ್ರಿಗೆ ಯಾಕೆ ನಮಸ್ಕಾರ ಮಾಡಿದ್ದು ನಾನು ಅಂತ ಮತ್ತೆ ಬೈಕೊಳ್ಬೇಕಾಗಿಲ್ಲ. ನಾವು ನಮಸ್ಕಾರ ಮಾಡಿದ ಅವ್ರಿಗೆ ಅಲ್ವೇ ಅಲ್ಲ, ಅವ್ರಿಗೆ ತಗೊಳ್ಳೋ ಹಕ್ಕಿಲ್ಲ, ಯೋಗ್ಯತೆ ಇಲ್ಲ ಅಂತ ಆಯ್ತಷ್ಟೇ. ನಾವು ನಮಸ್ಕಾರ ಮಾಡಿದ ಭಗವಂತನ ಅದು ಸೇರಿಯೇ ಸೇರಿರುತ್ತೆ. ಅವ್ರ ಆಶೀರ್ವಾದ ಮಾಡಲಿಲ್ಲ ಅಂದ ತಕ್ಷಣ ಭಗವಂತ ನಮಗೆ ಮೆಚ್ಚಲಿಲ್ಲ ಅಂತ ಅರ್ಥಲ್ಲ. ನಮ್ಮ ಕರ್ತವ್ಯ ದೊಡ್ಡವರು ಮಾಡ್ತೇವೆ ಮಾಡಿದ್ದೇವೆ.
ಯಾವ ಕಾರಣಕ್ಕೂ ಆ ಕಡೆಯಿಂದ ಪ್ರತಿಕ್ರಿಯೆ ಬರಲಿಲ್ಲ ಅಂದ ತಕ್ಷಣ ಅದು ದೇವರಿಗೆ ಸೇರಲಿಲ್ಲ ಅಂತ ನಾವು ಯೋಚನೆ ಮಾಡದೆ, ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಅವನೇ ಅದನ್ನು ಸ್ವೀಕರಿಸಿದ್ದು ಅನ್ನೋ ಎಚ್ಚರ ಇದ್ದು ಕೆಲಸ ಮಾಡುವುದು ಅಭಿಯುಕ್ತತೆ. ಅವನಿಗೋಸ್ಕರ ನಮ್ಮ ಬದುಕು ಮುಡಿಪು, ಅವನಿಗೋಸ್ಕರ ನಮ್ಮ ಸೇವೆ. ಇಲ್ಲ ಇಲ್ಲ, ಅಲ್ಲಿ ಹಾಗೆ ಮಾಡಬೇಕಾಗಿಲ್ಲ. ಯಾರು ಜ್ಞಾನಿಗಳು, ಯಾರು ಸಾರ್ವಜನಿಕವಾಗಿ ಸಾಮಾಜಿಕವಾಗಿ ತುಂಬ ಒಳ್ಳೆ ಕೆಲಸಗಳನ್ನು ಮಾಡಿದವರು, ಒಟ್ಟಂತೂ ಹಿತವನ್ನು ಕಾಯುವವರು, ಹಿತೈಷಿಗಳು ಯಾರೇ ನಮ್ಮಕ್ಕಿಂತ ಹಿರಿಯರಾದರೆ, ಅನುಭವದಿಂದ ಆಗ್ಬೋದು, ವಯಸ್ಸಿನಿಂದ ಆಗ್ಬೋದು, ಜ್ಞಾನದಿಂದ ಆಗ್ಬೋದು, ಯಾವುದರಿಂದನೂ ಹಿರಿಯರಾಗಿದ್ದರೆ ನಮಸ್ಕಾರ ಮಾಡಿದರೆ ತಪ್ಪಲ್ಲ. ಹಾಗೆ ಅಂತ ಬಂದವರಿಗೆ ಹೋದವರು ನಿಂತಲ್ಲಿ ಕೂತಲ್ಲಿ ಎಲ್ರಿಗೂ ಹೋಗಿ ನಮಸ್ಕಾರ ಮಾಡಬೇಕು ಅಂತಿಲ್ಲ. ಆದರೆ ಹಾಗೂ ಒಂದು ವ್ರತ ಇದೆ, ಕ್ಷೇತ್ರಕ್ಕೆ ಬಂದಾಗ ನಮಸ್ಕಾರ ಮಾಡಿದರೆ ಅದು ಹಿತ ಅಂತ. ಮಾರ್ಕಂಡೇಯರ ಕಥೆಯಲ್ಲಿ ಅವನಿಗೆ ಬಹಳ ಸಣ್ಣ ಕಾಲದಲ್ಲೇ ಮೃತ್ಯು ಇದೆ ಅಂತ ಆದಾಗ ಅವರ ತಂದೆ ಹೋಗಿ ಕೇಳ್ತಾರೆ, ಏನು ಮಾಡೋದು, ಹೀಗಾಗ್ಬಿಟ್ಟಿದೆ, ನಮ್ಮ ಮಗುವಿಗೆ ಆಯುಷ್ಯನೇ ಇಲ್ಲ ಅಂತ. ಆಗ ಅವ್ರು ಹೇಳ್ತಾರೆ, ನಿನಗೆ ಆಯುಷ್ಯ ಜಾಸ್ತಿ ಮಾಡಲಿಕ್ಕೆ ಬೇರೆ ಏನು ಬೇರೆ ಉಪಾಯ ಬೇಡ, ಯಾರೆಲ್ಲ ಹಿರಿಯರು, ದೊಡ್ಡವರು, ಋತ್ವಿಜರು, ಜ್ಞಾನಿಗಳು ನಿನಗೆ ಪಾಠ ಮಾಡಲಿ ಮಾಡದೇ ಇರಲಿ, ಋತ್ವಿಜರು ಹಿರಿಯರು ಯಾರೇ ಆಗಿರಲಿ, ಹಿರಿಯರು ಅಂತಾಗೆ ಅವರಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಇದೆ ಅಂದ ತಕ್ಷಣ ಅವ್ರಿಗೆ ನಮಸ್ಕಾರ ಮಾಡು. ಅವನು ಹಾಗೆಯೇ ಸಿಕ್ಕಿದಲ್ಲಿ ನಿಂತಲ್ಲಿ ಕೂತಲ್ಲಿ ಯಾರು ಸಿಕ್ಕಿದ್ರೂ ನಮಸ್ಕಾರ ಮಾಡ್ತಿದ್ದ. ನಮಸ್ಕಾರ ಮಾಡಿದ್ದು ಎಲ್ಲಿವರೆಗಾಯ್ತು ಹೇಳಿ? ಸಪ್ತಕಲ್ಪಾಂತ ಜೀವನ, ಮಾರ್ಕಂಡೇಯ ಮಹಾಭಾಗ ಸಪ್ತಕಲ್ಪಾಂತ ಜೀವನ, ಆಯುರು ಆರೋಗ್ಯ ಐಶ್ವರ್ಯಂ ದೇಹಿ ಮೇ ಮುನಿ ಪುಂಗವ ಅಂತ ಮಾರ್ಕಂಡೇಯ ಹೋಮದಲ್ಲಿ ಅವನನ್ನು ಪ್ರಾರ್ಥನೆ ಮಾಡಿದರೆ, ಅಂದರೆ ಎಲ್ಲರಿಗೂ ಆಯುಷ್ಯ ಕೊಡುವಷ್ಟು ಆಯುಷ್ಯ ಅವರಲ್ಲಿದೆ ಅಂತ. ಯಾಕೆಂದರೆ ನಮಸ್ಕಾರದ ಫಲ ಆಯುಸ್ಸತ್ವಂ ಯಶೋ ಬಲಂ, ಆಯುಷ್ಯ ಸತ್ವ ಯಶಸ್ಸು ಬಲ ಇದಿಷ್ಟೂ ಕೂಡ ನಿತ್ಯಂ ಅಭಿವಾದನಶೀಲಸ್ಯ. ಯಾರು ನಿತ್ಯ ಅಭಿವಾದನ ಮಾಡ್ತಾನೋ, ದೇವರಿಗೆ, ದೊಡ್ಡವರಿಗೆ, ಹಿರಿಯರಿಗೆ, ಅನುಭವಿಗಳಿಗೆ, ಜ್ಞಾನಿಗಳಿಗೆ ನಮಸ್ಕಾರ ಮಾಡ್ತಾನೋ ಅವನ ಅಂತರಂಗ. ಯಾಕೆಂದರೆ ಬಗ್ಗುವಾಗ ಗೊತ್ತಿಲ್ಲದೆ ನಮ್ಮ ಅಹಂಕಾರ ಕರಗಿ ಹೋಗ್ತಾ ಇರುತ್ತೆ. ಯಾವಾಗ ನಮಗೆ ನಮಸ್ಕಾರ ಮಾಡಲಿಕ್ಕೆ ಆಗುವುದಿಲ್ಲ ಹೇಳಿ? ಅವ್ರಿಗೆ ಹೆಂಗೆ ನಮಸ್ಕಾರ ಮಾಡಬೇಕು ನಾನು? ಅವರೇನು ದೊಡ್ಡ ಜನನ? ಒಳ್ಳೆ ಇಗೋ ಒಳಗಿನಿಂದ ಕಾಣದ ಕೋಡು ಮೂಡಿ ಬರುತ್ತಲ್ವ, ಆವಾಗ ನಮ್ಗೆ ನಮಸ್ಕಾರ ಮಾಡಲಿಕ್ಕೆ ಆಗುವುದಿಲ್ಲ. ಆವಾಗ ನಾವು ಸಾತ್ವಿಕತೆಯನ್ನು ಮತ್ತೆ ಹೆಚ್ಚಿಸಿಕೊಳ್ಳಿ ಕಷ್ಟ ಆಗುತ್ತೆ. ನಮಸ್ಕಾರ ಅಂತ ಅನ್ನೋದು ಒಂದು ಪರಮಾತ್ಮನಿಗೆ ಎಲ್ಲ ರೀತಿಯಿಂದಲೂ ಕೂಡ ಇದು ಒಂದು ನಮಸ್ಕಾರ ಒಂದಾಯಿತು. ಅದಕ್ಕೆ ಎಲ್ಲ ರೀತಿಯು ಪರಿಯುಪಾಸತೆ ಅಂದರೆ ನಮಸ್ಕಾರ ಮಾತ್ರ ಅಲ್ಲ, ನಾವು ಊಟದಲ್ಲೂ ಭಗವಂತನೇ ಅನ್ನ ರೂಪದಲ್ಲಿ ನಿಂತು ನಮಗೆ ಆಹಾರವನ್ನು ಭಗವಂತನ ಅದು ನೈವೇದ್ಯ ರೂಪದಲ್ಲಿ ಬಂದಾಗಂತೂ ಅದರ ಇನ್ನೂ ಹೆಚ್ಚು. ಯಾರು ನಿವೇದನೆ ಮಾಡಿರ್ತಾನೆ, ಯಾರು ಅದನ್ನು ಅಡುಗೆ ಮಾಡಿರ್ತಾನೆ, ಯಾರು ಅದರ ಧಾನ್ಯವನ್ನು ಬೆಳೆದಿರ್ತಾನೆ, ಎಲ್ಲರ ಮನಸ್ಸಿನ ಭಾವವು ಅದರಲ್ಲಿ ಇರುತ್ತೆ. ಹೆಚ್ಚು ಹೆಚ್ಚು ಅದರಲ್ಲಿ ಸಾತ್ವಿಕತೆ ತುಂಬಿದ ಹಾಗೆ ಅದರಲ್ಲಿ ನಾವು ತಿನ್ನುವ ಆಹಾರವೇ ಮನಸ್ಸಾಗುವುದಲ್ವ ಸೂಕ್ಷ್ಮವಾಗಿ. ನಾವು ಕೆಟ್ಟ ಅನ್ನ ತಿಂದರೆ ಕೆಟ್ಟ ಮನಸ್ಸಾಗುತ್ತೆ, ಒಳ್ಳೆ ಅನ್ನ ತಿಂದರೆ ಒಳ್ಳೆ ಮನಸ್ಸಾಗುತ್ತೆ. ಹಾಗಾಗಿ ಅಲ್ಲಿಯೂ ಭಗವಂತ ನೆನಪು ಮಾಡಿ ತಿಂದರೆ ಅದು ಒಳ್ಳೆ ಅನ್ನ ಆಗಿಬಿಡುತ್ತೆ. ಅನ್ನಂ ಬ್ರಹ್ಮೇತಿ ವ್ಯಜಾನಾತ್ ತದ್ವ್ರತಂ, ಅನ್ನವನ್ನು ತಪ್ಪಿಯೂ ಕೂಡ ಅದನ್ನು ಕಸದ ಹಾಗೆ ನೋಡಬಾರ್ದು, ಎಸೆಯುವಂಥ ಕೆಲಸ ಮಾಡಬಾರ್ದು. ಕಾರಣ ಇಲ್ಲದೆ ಯಾವುದನ್ನು ವ್ರತ ಅಂತ ಶಾಸ್ತ್ರಕಾರರು ಹೇಳುವುದಿಲ್ಲ, ತುಂಬ ಯೋಚನೆ ಮಾಡ್ತಾರೆ. ನಮ್ಗೆ ಅನಿಸುತ್ತೆ ಏನ್ರಿ ಎಲ್ಲದಕ್ಕೂ ಏನೋ ಒಂದು ಹೇಳ್ತಾನೆ ಇರ್ತಾರೆ. ಬೆಳಿಗ್ಗೆ ಏಳು, ಕರಾಗ್ರೇ ವಸತೆ ಲಕ್ಷ್ಮೀಕರ ಮಧ್ಯೆ ಸರಸ್ವತಿ, ನೆಲಕ್ಕೆ ಕಾಲಿಡು ಮತ್ತೆ ಪಾದಸ್ಪರ್ಶಂ ಕ್ಷಮಸ್ವಾಮಿ, ಮತ್ತೆ ಎದ್ದೇಳು ಹಲ್ಲು ಮೃತಿಕೆ ಹನಮೇ ಪಾಪಂ ಅಂತ ಮೃತಿಕೆ ತೆಗೆಯುವಾಗ ಒಂದು ಮಂತ್ರ, ಆಮೇಲೆ ಹಲ್ಲುಜ್ಜುವಾಗ ದಂತ ಕುರ್ಚವನ್ನು ಕೇಳಿಕೊಳ್ಳಿಕ್ಕಿದೆ, ಆಮೇಲೆ ಮತ್ತೆ ತುಳಸಿ ಕಟ್ಟೆಗೆ ಪ್ರದಕ್ಷಿಣೆ ಬರುವಾಗ ಮತ್ತೊಂದು ನಮಸ್ಕಾರದಲ್ಲಿ ಪ್ರಾರ್ಥನೆ, ಆಮೇಲೆ ದೇವರ ಹತ್ರ ಬರಬೇಕಾದ್ರೂ ಒಂದು ಪ್ರಾರ್ಥನೆ, ಈ ಯಾಗದಲ್ಲಿ ಇದರಲ್ಲೆಲ್ಲ ಹಸುವಿನ ಹಾಲು ಕರೆಯುವ ಮುಂಚೆ ಒಂದು ಪ್ರಾರ್ಥನೆ, ಮರದ ಒಂದು ಕಡ್ಡಿಯನ್ನು ತುಂಡು ಮಾಡಿ ಹಸುವನ್ನು ಓಡಿಸ್ಲಿಕ್ಕೋಸ್ಕರ, ಅದು ಓಡಿಸೋದಂದ್ರೆ ಹೊಡಿಲಿಕ್ಕಲ್ಲ, ಹೀಗೆ ಇದರಲ್ಲಿ ಇದೆ ಅಂತ ಅದಕ್ಕೊಂಚೂರು ಬುದ್ಧಿ ಬಂದದ್ದು ಹೌದಾದರೆ ಬಂತು ಅಂತ ಸ್ವಲ್ಪ ಅದಕ್ಕೆ ಎಚ್ಚರ ಆದರೆ ಆವಾಗ ಆಗ ದೋಸೆದ ಬಗ್ಗೆ ಯೋಚನೆ, ಅಮ್ಮ ನೀನು ದೋಸೆ ಕೊಡು ಕೊಡದೆ ಇರು, ನಾನಂತೂ ನಮಸ್ಕಾರ ಮಾಡಲಿಕ್ಕೆ ದಿವಸ ಹೋಗಲೇಬೇಕು, ನನಗೆ ಎಷ್ಟೋ ಜನ ಹೇಳೋದಿದೆ ಹಳಬರು. ಅಲ್ಲಿ ತನಕ ವಾಪಸ್ ಬಂದವರು ವಾಪಸ್ ಬಂದು ಏನಾಯಿತು ಕೇಳಿದರೆ, ನಾನು ಕೃಷ್ಣನಿಗೆ ಹೇಳೇ ಇಲ್ಲ, ಮನೆಗೆ ಹೋಗಿ ಬರ್ತೇನೆ ಅಂತ. ಮತ್ತೆ ಇಲ್ಲಿ ಕಿಟಕಿ ಹತ್ರ ಬಂದು ಕೃಷ್ಣ ನಾನು ಮನೆಗೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋಗೋರು ಇದ್ದಾರೆ ಇಲ್ಲಿ. ಅಂದರೆ ಅಷ್ಟು ಆ ಆತ್ಮೀಯತೆ ಭಗವಂತ ನನ್ನ ಹತ್ರ ಮಾತಾಡ್ತಿದ್ದಾನೆ ಅನ್ನುವ ಆತ್ಮೀಯತೆ ಇದ್ದರೆ ಆಗ ನೀವು ಈ ಕರ್ಮವನ್ನೆಲ್ಲ ಯಾವ ಆಸಕ್ತಿಯನ್ನು ಇಟ್ಟುಕೊಂಡು ಮಾಡಬೇಕು ಅಂತನ್ನುವ ಆಲೋಚನೆಯೇ ಬರುವುದಿಲ್ಲ. ಮನೆಯಲ್ಲಿ ಇಲ್ಲ ಅಂದರೆ ದೋಸೆ ಹಾಕೋದಿಲ್ಲ ಅಂತ ಹೇಳಿದ್ದಕ್ಕೋಸ್ಕರ ಇಲ್ಲಿಗೆ ಬಂದು ನಮಸ್ಕಾರ ಮಾಡ್ತೀರಾ ನೀವು? ಇಲ್ಲ, ನಮ್ಗೆ ಮಾಡಬೇಕು, ನಮ್ಮ ವಸ್ತು ಅದು, ನಮ್ಮ ಪ್ರೀತಿಯ ವಸ್ತು ಅದು, ಅದನ್ನು ಬಿಟ್ಟಿರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ವೇದಗಳಲ್ಲಿ ಫಲವನ್ನು ಹೇಳಿ ಕರ್ಮವನ್ನು ಮಾಡಿ ಅಂತ ಹೇಳಿದ್ದು ಕಾಣುವ ಹಾಗೆ ಆ ರೀತಿಯ ಮಾತುಗಳಿದ್ದರೆ ಅದರ ಅರ್ಥ ನಿಮಗೆ ಆ ಫಲದ ಅಪೇಕ್ಷೆ ಇದ್ದರೆ ಆ ಕರ್ಮ ಮಾಡಿ, ಫಲವನ್ನು ಬಯಸಿ ಮತ್ತು ಕರ್ಮವನ್ನು ಮಾಡಿ ಹೇಳಲಿಲ್ಲ. ಈ ಫಲವನ್ನು ನೀವು ಪಡೆಯಿರಿ ಮತ್ತು ಅದಕ್ಕಾಗಿ ಈ ಕರ್ಮ ಮಾಡಿರಿ ಹೇಳಿಲ್ಲ. ನಿಮಗೆ ಜ್ಯೋತಿಷ್ಠೋಮ ಕಾಮಃ, ಅವನು ಸ್ವರ್ಗ ಕಾಮಃ ಜ್ಯೋತಿಷ್ಠೋಮೇನ ಯಜೇತ, ನಿನಗೆ ಅಕಸ್ಮಾತ್ ಸ್ವರ್ಗದ ಕಾಮನೆ ಇದ್ದರೆ ನೀನು ಜ್ಯೋತಿಷ್ಠೋಮ ಯಾಗವನ್ನು ಮಾಡು,
ನಿನಗೆ ಒಳ್ಳೆಯ ಮನೆಯ ಪರಿಸ್ಥಿತಿ ಗೃಹಸ್ಥಾಶ್ರಮವನ್ನು ಇತ್ಯಾದಿ ಏನೇನೋ ಆಸೆ ಆಕಾಂಕ್ಷೆಗಳಿದ್ದರೆ ಅದಕ್ಕೋಸ್ಕರ ಇಂಥದ್ದೊಂದು ಯಾಗ ಮಾಡು. ಮಳೆ ಬರಬೇಕು ಅಂತಿದ್ದರೆ ಕಾರೀರ್ಯ ಯಜೇತ ವರುಣಯಾಗವೊಂದನ್ನು ಮಾಡಲಿಕ್ಕಿದೆ, ಅದನ್ನು ಮಾಡಿ. ನಿಮಗೆ ಏನೂ ಬಯಕಲೆ, ಎಂ ವಾಪಿ ಸ್ಮರನ್ ಭಾವಂ, ಈಗ ಯಾವ ಭಾವವನ್ನಿಟ್ಟುಕೊಂಡು ಅವನು ಏನೇನು ಕೆಲಸವನ್ನು ಮಾಡ್ತಾನೋ ಅದಕ್ಕೆ ತಕ್ಕುದ ಹಾಗೆ ಫಲವನ್ನು ಅವನು ಪಡೀತಾನೆ. ಅಕಾಮೀ ಪಠತೆಯಸ್ತು ಸತತಂ ವಿಜಿತೇಂದ್ರಿಯ ಸರ್ವಕಾಮ ಫಲಾಯುಕ್ತ. ಅವನು ಅಕಾಮೀ, ಯಾವುದೇ ಬಯಕೆಗಳನ್ನು ಇಟ್ಟುಕೊಳ್ಳದೆ ಭಗವಂತನ ಪ್ರೀತಿಯೊಂದೇ ನನ್ನ ಬದುಕಿನ ಗುರಿ ಅಂತ ಯೋಚನೆ ಮಾಡಿದರೆ ಅವನು ಎಲ್ಲ ಕಾಮನೆಗಳನ್ನು ಪಡೀತಾನೆ. ಮತ್ತೆ ಏನೂ ಕಾಮನೆ ಪಡೀತಾ ಇಲ್ಲ, ಆದರೆ ಎಲ್ಲ ಕಾಮನೆ ಬರಲಿ ಅಂತ ಯೋಚನೆ ಮಾಡಿದರೆ ಮತ್ತೆ ಬರಲ್ಲ. ಅದು ಮೇಲ್ನೋಟಕ್ಕೆ ನಾನೇನು ಕಾಮನೆ ಮಾಡಿಲ್ಲ ದೇವರೇ, ಆದರೆ ಎಲ್ಲ ಕಾಮನೆ ಕೊಟ್ಟುಬಿಡು ಅಂತ ಒಳಗಿನಿಂದ ಹೇಳ್ತಾ ಬಾಯಲ್ಲಿ ಮಾತ್ರ ಹಾಗೆ ಹೇಳಿದರೆ ಅದು ಇಲ್ಲ ಹೋಯ್ತು. ಅವನಿಗೆ ಗೊತ್ತಿದೆ, ಹುಟ್ಟಿಸಿದವನಿಗೆ ಹೊಟ್ಟೆಗೆ ಹಿಟ್ಟು ಹಾಕುವುದು ಗೊತ್ತೇ ಇದೆ, ಯಾವ ಕಾಲಕ್ಕೆ ಏನು ಕೊಡಬೇಕು ಆ ಮಗುವಿಗೆ ಅಂತ. ಅದಕ್ಕೆ ಹೊಟ್ಟೆ ಸರಿ ಇಲ್ವಾ, ಗಂಜಿ ಹಾಕ್ತಾಳೆ. ಇಲ್ಲ, ಹೊಟ್ಟೆ ಚೆನ್ನಾಗಿದೆಯಾ, ಒಳ್ಳೆ ದೋಸೆನೇ ಹಾಕಿ ಉಪ್ಪಿನಕಾಯಿ ಹಾಕಿ ಚೆನ್ನಾಗಿ ತುಪ್ಪ ಹಾಕಿ ಅದನ್ನು ಮೇಯಿಸ್ತಾಳೆ. ಆದರೆ ಅದರ ಉದ್ದೇಶ ಏನು? ಈಗ ಆರೋಗ್ಯ ಸರಿ ಇದೆ, ಕೊಡೋಣ ತಿನ್ನಲಿ ಅವನು. ಈಗ ಸರಿ ಇಲ್ಲ, ಅದರಿಂದ ಕೊಡಲ್ಲ. ಅದರಿಂದಾಗಿ ಭಗವಂತನನ್ನು ನಿರಂತರವಾಗಿ ಪ್ರೀತಿಸುವುದನ್ನು ಮುಂದಿನ ಪದ್ಯ ಹೇಳ್ತಾ ಕರ್ಮ ಮಾಡುವುದನ್ನು ತಪ್ಪು ಅಂತ ಹೇಳಿಲ್ಲ. ಆದರೆ ಆ ಫಲಕ್ಕಾಗಿ ಕರ್ಮ ಮಾಡುವುದು ಅಂತ ಅಲ್ಲೆಲ್ಲಿ ಇಟ್ಕೊಳ್ಬೇಡ. ಭಕ್ತರು ಅವನನ್ನೇ, ನಮಗೆ ಬೇಕಾದ್ದೇನು? ನಿರಂತರ ಸುಖವುಳ್ಳ ಸ್ಥಾನ ಬೇಕು, ಮೋಕ್ಷ ಬೇಕು ಅಂತಾದರೆ ಏನು ಮಾಡಬೇಕು? ಅನನ್ಯಾಹ ಚಿಂತಯಂತಹ ಮಾಂ. ಅನನ್ಯಾಹ ಅಂದರೆ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ಅಂತ ಯಾರು ಯೋಚನೆ ಮಾಡ್ತಾನೋ ಅವನು ಅನನ್ಯ. ಅನ್ಯಃ ನಾಸ್ತೀತಿ ಯಸ್ಯ, ಯಾರಿಗೆ ನೀನು ಹೊರತು ನನಗೆ, ನಿನ್ನ ಹೊರತು ಬೇರೊಬ್ಬರ ನಾ ಕಾಣೆ ಪೊರೆವವರ ಅಂತ ಯಾರ ಮನಸ್ಸಿನಲ್ಲಿ ನಿರಂತರವಾಗಿ ಇರುತ್ತೋ ಅವರು ಅನನ್ಯರು. ದೇವರನ್ನು ಹಾಗಾದರೆ ಉಳಿದ ದೇವತೆಗಳನ್ನೆಲ್ಲ ಬಿಡ್ತಾರ ಅಂದರೆ ಬಿಡಲ್ಲ ಅವರು. ಯಾಕೆಂದರೆ ಅವನನ್ನು ಚಿಂತಿಸುವಾಗ ಅವನ ಪರಿವಾರದಾಗಿ ಎಲ್ಲ ದೇವತೆಗಳು ಇದ್ದೇ ಇರ್ತಾರೆ, ಅವನ ಹೆಂಡತಿ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಅದರ ಮಕ್ಕಳು ಅದರ ಕೋಲ್ ಮಕ್ಕಳು ತಾತನ ಮಕ್ಕಳು ಅದರ ಕೆಳಗಿದ್ದು ಎಲ್ಲವೂ ಇರುತ್ತೆ. ಅಲ್ಲಿ ಸಾವಿರ ಸಾವಿರ ಸಾಲು ಸೇರಿಕೊಂಡೇ ದೇವರನ್ನು ಒಂದು ಕುಟುಂಬ ಅಂತ ಚಿಂತನೆ ಮಾಡಿಯೇ ಸಪರಿವಾರಾಯ ನಾರಾಯಣಾಯ ಅಂತಲೇ ನಾವು ಪೂಜೆಯಲ್ಲೂ ಕೂಡ ಭಗವಂತನಿಗೆ ಎಲ್ಲ ನಿವೇದನೆಗಳನ್ನು ಅರ್ಪಿಸುವಂಥದ್ದು. ಹಾಗಾಗಿ ಅನನ್ಯ ಅಂದರೆ ಎಲ್ಲದಕ್ಕಿಂತ ಮುಖ್ಯನಾದವನವನು, ಬೇರೆ ಎಲ್ಲರೂ ಕೂಡ ಅವನಿಗಿಂತ ನಂತರದವರು, ಅವನಿಗಿಂತ ಬೇರೆಯವರು, ಅವನಿಗಿಂತ ನಂತರದವರು, ಅವನಿಗಿಂತ ವಿಲಕ್ಷಣನಾದವರು. ಇವನು ಎಲ್ಲರಿಗಿಂತಲೂ ಕೂಡ ಬೇರೆ ಆದ್ರಿಂದಾಗಿ ಅವನನ್ನು ನಾವು ಅವನನ್ನು ಹೊರತು ಇನ್ನೊಬ್ಬರನ್ನು ಆಶ್ರಯಿಸಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದಾಗಿ ಅವನನ್ನೇ ಬಯಸಿದವರು ಯಾರಿದ್ದಾರೋ ಅವರು ಅನನ್ಯರು. ಅನ್ಯಃ ಯಸ್ಯ ನ ವಿದ್ಯತೆ ಯಸ್ಯ ನಾಸ್ತಿ ಸಹ ಅನನ್ಯಃ. ಅನನ್ಯಾಃ ಮಾಂ ನಿತ್ಯಯುಕ್ತಾಃ ಜನಾಃ ಪರ್ಯುಪಾಸತೆ. ಅನನ್ಯವಾಗಿ ನನ್ನನ್ನೇ ಹೊಂದುವಂತಹ ಚಿಂತೆಯಂತಹ, ಚಿಂತೆಯಂತಹ ಅಂದರೆ ನಿರಂತರ ಚಿಂತಿಸುವವರು. ನಾವು ಚಿಂತೆ ಬೇರೆ, ಇದು ಚಿಂತಿಸುವುದು ಬೇರೆ. ಚಿಂತೆ ಅಂದರೆ ಅದು ಚಿಂತನೆಯೇ, ಆದರೆ ಬೇಡವಾದ ಚಿಂತೆ ಅಲ್ಲ. ಶಬ್ದ ಚಿಂತೆ ಚಿಂತನ ಅರ್ಥ ಎರಡೂ ಒಂದೇ, ಆದರೆ ನಾವು ಲೋಕದಲ್ಲಿ ಭಾಷೆಯಲ್ಲಿ ಬಳಸುವಾಗ ಚಿಂತೆ ಅಂದರೆ ನನಗೊಂದು ಅದೊಂದು ದೊಡ್ಡ ಚಿಂತೆ ಆಗಿ ವಸ್ತುತ ಅದು ಕೂಡ ಯೋಚನೆ ಮಾಡುವುದೇ, ಆದರೆ ಬೇಡವಾದ್ದು ಯೋಚನೆ ಮಾಡ್ತೇವೆ. ನಾವು ದೇವರದ್ದು ಯೋಚನೆ ಮಾಡಿದರೆ ಅದು ಚಿಂತನ ಆಗುತ್ತೆ, ಬೇಡವಾದ್ದನ್ನು ಯೋಚನೆ ಮಾಡಿದರೆ ಚಿಂತೆ ಆಗುತ್ತೆ. ಬೇಕು ಬೇಡಗಳ ನಡುವೆ ಒಂದು ನಾ ಇದೆ, ಒಂದು ಏ ಇದೆ ಅಷ್ಟೇ. ಚಿಂತನ ಚಿಂತೆ ಇಲ್ಲ ಆಗಬೇಕಾ ಚಿಂತನೆ ಮಾಡಬೇಕು, ಚಿಂತೆ ಬೇಕಾ ಚಿಂತನೆ ಮಾಡಬೇಕು. ಅದು ಚಿತೆ ನಿರಂತರ ಸುಡುತ್ತೆ, ಚಿತೆ ಸುಡುವಾಗ ಮಾತ್ರ ಸುಡುತ್ತೆ, ಚಿಂತೆ ನಿರಂತರ ಸುಡ್ತಾ ಇರುತ್ತೆ. ಪರ್ಯುಪಾಸತೆ, ಪರ್ಯುಪಾಸತೆ ಅಂದರೆ ಎಲ್ಲ ವಿಧದಿಂದಲೂ, ಕೇವಲ ದೇವರ ಕೋಣೆಯಲ್ಲಿ ಕೂತಾಗ ಮಾತ್ರ ದೇವರು ನೆನಪಾಗುವುದಲ್ಲ. ಅಲ್ಲಿ ಮಾತ್ರ ದೇವರು, ದೊಡ್ಡ ದಿಂಡ್ರು ನಮಸ್ಕಾರ, ದೊಡ್ಡ ನಮಸ್ಕಾರ, ಹಣೆಗೆ ಏನು ಕೆಂಪು ತಿಲಕ ಎಲ್ಲ ಆಯಿತು. ದೇವರ ಕೋಣೆಗೆ ಬಾಗಿಲು ಹಾಕಿ ಹೊರಗೆ ಬಂದ ಅಂದರೆ ದೇವರು ಪೆಟ್ಟಿಗೆಯಲ್ಲಿ ಬಂದ. ಆಮೇಲೆ ದೇವರು ನೆನಪು ಎತ್ತಲಿಕ್ಕಿಲ್ಲ, ಯಾರು ಗಡೈ ಯಾರು ಮಾತಾಡಬಾರ್ದು. ವ್ಯವಹಾರ ಅಂದರೆ ವ್ಯವಹಾರ, ಪಕ್ಕ ವ್ಯವಹಾರಗಳು. ಏ ಅದು ನಾವು ದೇವಸ್ಥಾನಕ್ಕೆ ಹೋಗುವಾಗ ಮಾತ್ರ ಅದೆಲ್ಲ, ಆಮೇಲೆ ಇಲ್ಲಿ ಬಂದಮೇಲೆ ಅದೆಲ್ಲ ಇಲ್ಲ. ಇಲ್ಲೇನು ಬೇಕಾದರೂ ಮಾಡೋದು, ಯಾಕೆಂದರೆ ದೇವರು ಪಾಪ ದೇವರ ಕೋಣೆಯಲ್ಲಿ ಬಂದಿ ಆಗ್ಬಿಡ್ದು, ಅವನಿಗೆ ಇದೆಲ್ಲ ಕಾಣಿಸಲ್ಲ. ಅವನು ಒಳಗೆ ಸಿಕ್ಕಾಕೊಂಡವನು ಸಿಕ್ಕಾಕೊಂಡೇ ಇರ್ತಾನೆ ಅಂತ. ಹೀಗೆ ಅಲ್ಲಿ ಮಾತ್ರ ಕಾಣುವುದಲ್ಲ, ಪರ್ಯುಪಾಸತೆ ಪರಿತಃ ಎಲ್ಲ ದಿಕ್ಕಿನಲ್ಲೂ ಎಲ್ಲ ಕೆಲಸದಲ್ಲೂ ಎಲ್ಲ ಅವಸ್ಥೆಯಲ್ಲೂ ಸರ್ವಾವಸ್ಥಾಸು ಚಾಚ್ಯುತ, ಎಲ್ಲ ಅವಸ್ಥೆಗಳಲ್ಲೂ ನಮಗೆ ಕಷ್ಟ ಅಂದರೆ ನಾವು ಅಂದುಕೊಂಡಷ್ಟು ಸುಲಭ ಅಲ್ಲ. ಆದರೆ ಕನಿಷ್ಠ ಅದಕ್ಕೆ ಏನೇ ಕರ್ಮ ಮಾಡಿದಾಗಲೂ ಅದಕ್ಕೊಂದು ಸಂಕಲ್ಪ ಕೃಷ್ಣಾರ್ಪಣ ಅಂತ ಮಾಡುದು. ಹಾ, ಪರಿ ಹೌದು, ಪರ್ಯುಪಾಸತೆ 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 ಪರಿತಃ ಎಲ್ಲ ದಿಕ್ಕಿನಲ್ಲೂ ಎಲ್ಲ ವಿಷಯದಲ್ಲೂ ಎಲ್ಲ ಅವಸ್ಥೆಯಲ್ಲೂ ನಿರಂತರವಾಗಿ ಅವನ ನೆನಪನ್ನು ಮಾಡುವುದಕ್ಕೋಸ್ಕರ ಪ್ರಯತ್ನ ಹತ್ತರಲ್ಲಿ ಪಟ್ಟರೆ
ಒಂದು ಐದರಲ್ಲಿ ಬರ್ಬೋದು. ನಾನು ಒಂದೇ ಸರ್ತಿಗೆ ಹತ್ತನೇ ಮೆಟ್ಲಿಗೆ ಹಾರಿದೆ, ಒಂದು ಸರ್ತಿ ಬರ್ಬೋದು, ಆಮೇಲೆ ಎರಡನೇದಕ್ಕೆ ಬರ್ಬೋದು, ಮೂರನೇದಕ್ಕೆ ಬರ್ಬೋದು. ನಿಧಾನಕ್ಕೆ ಬಂದು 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 ಆಗತ್ತೆ. ಆಗದೇ ಇರುವ ಸಂಗತಿ ಅಲ್ಲ, ಯಾಕೆಂದರೆ ಋಷಿ ಮುನಿಗಳೆಲ್ಲ ಬದುಕಿ ತೋರಿಸಿದ ಮಾತನ್ನೇ ಅವರು ಮತ್ತೆ ಮತ್ತೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಸ್ಮೃತ್ಯಾದಿಗಳಲ್ಲಿ ಹೇಳ್ತಾರೆ. ಕೃಷ್ಣ ಅದನ್ನು ನೇರ ಹೇಳಿದ್ದು, ತೇಷಾಂ ನಿತ್ಯಾಭಿಯುಕ್ತಾನಾಂ, ಅಭಿಯುಕ್ತರು ಅಂದರೆ ನನ್ನ ಸೇವೆಗೋಸ್ಕರ ನಿರಂತರವಾಗಿ ತಮ್ಮನ್ನು ಮುಡಿಪಾಗಿಟ್ಟುಕೊಂಡವರು, ಅವರ ಯೋಗಕ್ಷೇಮವನ್ನು ನೀನಿದ್ಯಪ್ಪ ಅನ್ನುವ ಧೈರ್ಯದಲ್ಲಿ ನಾನಿದ್ದೇನೆ ಅಂತ ಯಾರು ಪೂರ್ಣ ಪ್ರಮಾಣದಲ್ಲಿ ಹೊರೆಯನ್ನು ಭಗವಂತನಿಗೆ ಹೊಣೆಯನ್ನು ಬಿಟ್ಟುಕೊಡ್ತಾನೋ ಬೇಜವಾಬ್ದಾರಿತನ ಅಲ್ಲ. ಪ್ರಯತ್ನ ಇರುತ್ತೆ, ಕರ್ತವ್ಯ ಇರುತ್ತೆ, ಅದರ ಫಲದ ಬಗ್ಗೆ ಮಾತ್ರ ಅವನು ಕೊಡ್ತಾನೆ. ಇದು ದೇವರಿಗೆ ಸಂಬಂಧಪಟ್ಟ ಪ್ರೀತಿಯ ಕೆಲಸ ಅಂತ ನಾನು ಮಾಡಿದ್ದೀನಿ. ಇದರಿಂದ ಏನು ಬರಬೇಕೋ ಬರುತ್ತೋ ಬಿಡುತ್ತೋ ಅದು ನಾನು ಯೋಚನೆ ಮಾಡಿಲ್ಲ ಅನ್ನುವ ವಿಶ್ವಾಸದಿಂದ ಅವನು ಕೆಲಸ ಮಾಡಿದ್ದು ಹೌದಾದರೆ ಅವನ ಯೋಗಕ್ಷೇಮವನ್ನು ನಾನು ನೋಡ್ಕೊಳ್ತೇನೆ. ಅವನು ಮತ್ತೆ ಯಾರ ಹತ್ರನೂ ಕಾಡಬೇಕಾಗಿಲ್ಲ, ಬೇಡಬೇಕಾಗಿಲ್ಲ, ಎಲ್ಲವೂ ಅವನ ಹತ್ರ ಬರುತ್ತೆ. ನಾವು ಕೃಷ್ಣನ ಮಾತು ನಂಬಲ್ಲ ಅಷ್ಟೇ, ಕೃಷ್ಣನ ಮಾತನ್ನು ಯಾರೋ ಕಂಪನಿಯವರು ಇಟ್ಟುಕೊಂಡ್ರೆ ನಂಬ್ತೇವೆ, ಯೋಗಕ್ಷೇಮಂ ವಹಾಮ್ಯಹಂ ಅಂತ. ತೇಷಾಂ ನಿತ್ಯಾಭಿಯುಕ್ತಾನಂ, ಅಭಿಯುಕ್ತ ಅಂದರೆ ಅಭಿ ಅಂದರೆ ಅಭಿಮುಖ, ದೇವರನ್ನು ಯಾವಾಗಲೂ ಅಭಿಮುಖೀಕರಿಸಿಕೊಳ್ಳುವ ಪ್ರಯತ್ನ. ಅಭಿಮುಖವಾಗುವುದು ಅಂತಂದರೆ ಈಗ ದೊಡ್ಡವ್ರಿಗೆ ನಮಸ್ಕಾರ ಮಾಡ್ತಾ ಇದ್ದೇವೆ ಅಂದರೆ ಅವರು ನಮಗೆ ಆಶೀರ್ವಾದ ಮಾಡಲಿಲ್ಲ ಅಂತ ಏನೋ ಅನಿಸುತ್ತೆ, ಯಾಕೋ ಸಿಟ್ಟು ಮಾಡಿಕೊಂಡ್ರು ಅಂತ. ಅವ್ರಿಗೆ ಯಾಕೆ ನಮಸ್ಕಾರ ಮಾಡಿದ್ದು ನಾನು ಅಂತ ಮತ್ತೆ ಬೈಕೊಳ್ಬೇಕಾಗಿಲ್ಲ. ನಾವು ನಮಸ್ಕಾರ ಮಾಡಿದ ಅವ್ರಿಗೆ ಅಲ್ವೇ ಅಲ್ಲ, ಅವ್ರಿಗೆ ತಗೊಳ್ಳೋ ಹಕ್ಕಿಲ್ಲ, ಯೋಗ್ಯತೆ ಇಲ್ಲ ಅಂತ ಆಯ್ತು ಅಷ್ಟೇ. ನಾವು ನಮಸ್ಕಾರ ಮಾಡಿದ್ದು ಭಗವಂತನ, ಅದು ಸೇರಿಯೇ ಸೇರಿರುತ್ತೆ. ಅವ್ರ ಆಶೀರ್ವಾದ ಮಾಡಲಿಲ್ಲ ಅಂದ ತಕ್ಷಣ ಭಗವಂತ ನಮಗೆ ಮೆಚ್ಚಲಿಲ್ಲ ಅಂತ ಅರ್ಥಲ್ಲ. ನಮ್ಮ ಕರ್ತವ್ಯ ದೊಡ್ಡವರು ಮಾಡ್ತೇವೆ, ಮಾಡಿದ್ದೇವೆ. ಯಾವ ಕಾರಣಕ್ಕೂ ಆ ಕಡೆಯಿಂದ ಪ್ರತಿಕ್ರಿಯೆ ಬರಲಿಲ್ಲ ಅಂದ ತಕ್ಷಣ ಅದು ದೇವರಿಗೆ ಸೇರಲಿಲ್ಲ ಅಂತ ನಾವು ಯೋಚನೆ ಮಾಡದೆ, ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಅವನೇ ಅದನ್ನು ಸ್ವೀಕರಿಸಿದ್ದು ಅನ್ನೋ ಎಚ್ಚರ ಇದ್ದು ಕೆಲಸ ಮಾಡುವುದು ಅಭಿಯುಕ್ತತೆ. ಅವನಿಗೋಸ್ಕರ ನಮ್ಮ ಬದುಕು ಮುಡಿಪು, ಅವನಿಗೋಸ್ಕರ ನಮ್ಮ ಸೇವೆ. ಇಲ್ಲ ಇಲ್ಲ, ಅಲ್ಲಿ ಹಾಗೆ ಮಾಡಬೇಕಾಗಿಲ್ಲ. ಯಾರು ಜ್ಞಾನಿಗಳು, ಯಾರು ಸಾರ್ವಜನಿಕವಾಗಿ ಸಾಮಾಜಿಕವಾಗಿ ತುಂಬ ಒಳ್ಳೆಯ ಕೆಲಸಗಳನ್ನು ಮಾಡಿದವರು, ಒಟ್ಟಂತೂ ಹಿತವನ್ನು ಕಾಯುವವರು, ಹಿತೈಷಿಗಳು ಯಾರೇ ನಮ್ಮಕ್ಕಿಂತ ಹಿರಿಯರಾದರೆ, ಅನುಭವದಿಂದ ಆಗ್ಬೋದು, ವಯಸ್ಸಿನಿಂದ ಆಗ್ಬೋದು, ಜ್ಞಾನದಿಂದ ಆಗ್ಬೋದು, ಯಾವುದರಿಂದನೂ ಹಿರಿಯರಾಗಿದ್ದರೆ ನಮಸ್ಕಾರ ಮಾಡಿದರೆ ತಪ್ಪಲ್ಲ. ಹಾಗೆ ಅಂತ ಬಂದವರಿಗೆ ಹೋದವ್ರಿಗೆ ನಿಂತಲ್ಲಿ ಕೂತಲ್ಲಿ ಎಲ್ರಿಗೂ ಹೋಗಿ ನಮಸ್ಕಾರ ಮಾಡಬೇಕು ಅಂತಿಲ್ಲ. ಆದರೆ ಹಾಗೂ ಒಂದು ವ್ರತ ಇದೆ, ಕ್ಷೇತ್ರಕ್ಕೆ ಬಂದಾಗ ನಮಸ್ಕಾರ ಮಾಡಿದರೆ ಅದು ಹಿತ ಅಂತ. ಮಾರ್ಕಂಡೇಯರ ಕಥೆಯಲ್ಲಿ ಅವನಿಗೆ ಬಹಳ ಸಣ್ಣ ಕಾಲದಲ್ಲೇ ಮೃತ್ಯು ಇದೆ ಅಂತ ಆದಾಗ ಅವರ ತಂದೆ ಹೋಗಿ ಕೇಳ್ತಾರೆ, ಏನು ಮಾಡೋದು, ಹೀಗಾಗ್ಬಿಟ್ಟಿದೆ, ನಮ್ಮ ಮಗುವಿಗೆ ಆಯುಷ್ಯನೇ ಇಲ್ಲ ಅಂತ. ಆಗ ಅವ್ರು ಹೇಳ್ತಾರೆ, ನಿನಗೆ ಆಯುಷ್ಯ ಜಾಸ್ತಿ ಮಾಡಲಿಕ್ಕೆ ಬೇರೆ ಏನು ಬೇರೆ ಉಪಾಯ ಬೇಡ, ಯಾರೆಲ್ಲ ಹಿರಿಯರು, ದೊಡ್ಡವರು, ಋತ್ವಿಜರು, ಜ್ಞಾನಿಗಳು ನಿನಗೆ ಪಾಠ ಮಾಡಲಿ ಮಾಡದೇ ಇರಲಿ, ಋತ್ವಿಜರು ಹಿರಿಯರು ಯಾರೇ ಆಗಿರಲಿ, ಹಿರಿಯರು ಅಂತಾಗೆ ಅವರಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಇದೆ ಅಂದ ತಕ್ಷಣ ಅವ್ರಿಗೆ ನಮಸ್ಕಾರ ಮಾಡು. ಅವನು ಹಾಗೆಯೇ ಸಿಕ್ಕಿದಲ್ಲಿ ನಿಂತಲ್ಲಿ ಕೂತಲ್ಲಿ ಯಾರು ಸಿಕ್ಕಿದ್ರು ನಮಸ್ಕಾರ ಮಾಡ್ತಿದ್ದ. ನಮಸ್ಕಾರ ಮಾಡಿದ್ದು ಎಲ್ಲಿವರೆಗಾಯ್ತು ಹೇಳಿ? ಸಪ್ತಕಲ್ಪಾಂತ ಜೀವನ, ಮಾರ್ಕಂಡೇಯ ಮಹಾಭಾಗ ಸಪ್ತಕಲ್ಪಾಂತ ಜೀವನ, ಆಯುರ್ ಆರೋಗ್ಯ ಐಶ್ವರ್ಯಂ ದೇಹಿ ಮೇ ಮುನಿ ಪುಂಗವ ಅಂತ ಮಾರ್ಕಂಡೇಯ ಹೋಮದಲ್ಲಿ ಅವನನ್ನು ಪ್ರಾರ್ಥನೆ ಮಾಡಿದರೆ, ಅಂದರೆ ಎಲ್ಲರಿಗೂ ಆಯುಷ್ಯ ಕೊಡುವಷ್ಟು ಆಯುಷ್ಯ ಅವರಲ್ಲಿದೆ ಅಂತ. ಯಾಕೆಂದರೆ ನಮಸ್ಕಾರದ ಫಲ ಆಯುಸ್ಸತ್ವಂ ಯಶೋ ಬಲಂ, ಆಯುಷ್ಯ ಸತ್ವ ಯಶಸ್ಸು ಬಲ ಇದಿಷ್ಟೂ ಕೂಡ ನಿತ್ಯಂ ಅಭಿವಾದನಶೀಲಸ್ಯ. ಯಾರು ನಿತ್ಯ ಅಭಿವಾದನ ಮಾಡ್ತಾನೋ, ದೇವರಿಗೆ, ದೊಡ್ಡವರಿಗೆ, ಹಿರಿಯರಿಗೆ, ಅನುಭವಿಗಳಿಗೆ, ಜ್ಞಾನಿಗಳಿಗೆ ನಮಸ್ಕಾರ ಮಾಡ್ತಾನೋ ಅವನ ಅಂತರಂಗ, ಯಾಕೆಂದರೆ ಬಗ್ಗುವಾಗ ಗೊತ್ತಿಲ್ಲದೆ ನಮ್ಮ ಅಹಂಕಾರ ಕರಗಿ ಹೋಗ್ತಾ ಇರುತ್ತೆ. ಯಾವಾಗ ನಮಗೆ ನಮಸ್ಕಾರ ಮಾಡಲಿಕ್ಕೆ ಆಗೋದಿಲ್ಲ ಹೇಳಿ? ಅವ್ರಿಗೆ ಹೆಂಗೆ ನಮಸ್ಕಾರ ಮಾಡಬೇಕು ನಾನು? ಅವರೇನು ದೊಡ್ಡ ಜನನ? ಒಳ್ಳೆ ಇಗೋ ಒಳಗಿನಿಂದ ಕಾಣದ ಕೋಡು ಮೂಡಿ ಬರುತ್ತಲ್ವ, ಆವಾಗ ನಮ್ಗೆ ನಮಸ್ಕಾರ ಮಾಡಲಿಕ್ಕೆ ಆಗೋದಿಲ್ಲ. ಆವಾಗ ನಾವು ಸಾತ್ವಿಕತೆಯನ್ನು ಮತ್ತೆ ಹೆಚ್ಚಿಸಿಕೊಳ್ಳಿ ಕಷ್ಟ ಆಗುತ್ತೆ. ನಮಸ್ಕಾರ ಅಂತ ಅನ್ನೋದು ಒಂದು ಪರಮಾತ್ಮನಿಗೆ ಎಲ್ಲ ರೀತಿಯಿಂದಲೂ ಕೂಡ ಇದು ಒಂದು ನಮಸ್ಕಾರ ಒಂದಾಯಿತು. ಅದಕ್ಕೆ ಎಲ್ಲ ರೀತಿಯು ಪರಿಯುಪಾಸತೆ ಅಂದರೆ ನಮಸ್ಕಾರ ಮಾತ್ರ ಅಲ್ಲ, ನಾವು ಊಟದಲ್ಲೂ ಭಗವಂತನೇ ಅನ್ನ ರೂಪದಲ್ಲಿ ನಿಂತು ನಮಗೆ ಆಹಾರವನ್ನು ಭಗವಂತನ ಅದು ನೈವೇದ್ಯ ರೂಪದಲ್ಲಿ ಬಂದಾಗಂತೂ ಅದರ ಇನ್ನೂ ಹೆಚ್ಚು. ಯಾರು ನಿವೇದನೆ ಮಾಡಿರ್ತಾನೆ, ಯಾರು ಅದನ್ನು ಅಡುಗೆ ಮಾಡಿರ್ತಾನೆ, ಯಾರು ಅದರ ಧಾನ್ಯವನ್ನು ಬೆಳೆದಿರ್ತಾನೆ, ಎಲ್ಲರ ಮನಸ್ಸಿನ ಭಾವವು ಅದರಲ್ಲಿ ಇರುತ್ತೆ. ಹೆಚ್ಚು ಹೆಚ್ಚು ಅದರಲ್ಲಿ ಸಾತ್ವಿಕತೆ ತುಂಬಿದ ಹಾಗೆ ಅದರಲ್ಲಿ ನಾವು ತಿನ್ನುವ ಆಹಾರವೇ ಮನಸ್ಸಾಗುವುದಲ್ವ. ಸೂಕ್ಷ್ಮವಾಗಿ ನಾವು ಕೆಟ್ಟ ಅನ್ನ ತಿಂದರೆ ಕೆಟ್ಟ ಮನಸ್ಸಾಗುತ್ತೆ, ಒಳ್ಳೆ ಅನ್ನ ತಿಂದರೆ ಒಳ್ಳೆ ಮನಸ್ಸಾಗುತ್ತೆ. ಹಾಗಾಗಿ ಅಲ್ಲಿಯೂ ಭಗವಂತ ನೆನಪು ಮಾಡಿ ತಿಂದರೆ ಅದು ಒಳ್ಳೆ ಅನ್ನ ಆಗಿಬಿಡುತ್ತೆ. ಅನ್ನಂ ಬ್ರಹ್ಮೇತಿ ವ್ಯಜಾನಾತ್ ತದ್ವ್ರತಂ, ಅನ್ನವನ್ನು ತಪ್ಪಿಯೂ ಕೂಡ ಅದನ್ನು ಕಸದ ಹಾಗೆ ನೋಡಬಾರ್ದು, ಎಸೆಯುವಂಥ ಕೆಲಸ ಮಾಡಬಾರ್ದು. ಕಾರಣ ಇಲ್ಲದೆ ಯಾವುದನ್ನು ವ್ರತ ಅಂತ ಶಾಸ್ತ್ರಕಾರರು ಹೇಳುವುದಿಲ್ಲ, ತುಂಬ ಯೋಚನೆ ಮಾಡ್ತಾರೆ. ನಮ್ಗೆ ಅನಿಸುತ್ತೆ ಏನ್ರಿ ಎಲ್ಲದಕ್ಕೂ ಏನೋ ಒಂದು ಹೇಳ್ತಾನೆ ಇರ್ತಾರೆ. ಬೆಳಿಗ್ಗೆ 7,
ಕರಾಗ್ರೆ ವಸತೆ ಲಕ್ಷ್ಮೀಕರ ಮಧ್ಯೆ ಸರಸ್ವತಿ, ನೆಲಕ್ಕೆ ಕಾಲಿಡು ಮತ್ತೆ ಪಾದಸ್ಪರ್ಶಂ ಕ್ಷಮಸ್ವಾಮಿ, ಮತ್ತೆ ಎದ್ದೇಳು ಹಲ್ಲು ದಂತ ಮೃತಿಕೆ ಹನಮೇ ಪಾಪಂ ಅಂತ ಮೃತಿಕೆ ತೆಗೆಯುವಾಗ ಒಂದು ಮಂತ್ರ, ಆಮೇಲೆ ಹಲ್ಲುಜ್ಜುವಾಗ ದಂತ ಕುರ್ಚವನ್ನು ಕೇಳಿಕೊಳ್ಳಿಕ್ಕಿದೆ, ಆಮೇಲೆ ಮತ್ತೆ ತುಳಸಿ ಕಟ್ಟೆ ಪ್ರದಕ್ಷಿಣೆ ಬರುವಾಗ ಮತ್ತೊಂದು ನಮಸ್ಕಾರದಲ್ಲಿ ಪ್ರಾರ್ಥನೆ, ಆಮೇಲೆ ದೇವರ ಹತ್ರ ಬರಬೇಕಾದ್ರೆ ಒಂದು ಪ್ರಾರ್ಥನೆ, ಈ ಯಾಗದಲ್ಲಿ ಇದರಲ್ಲೆಲ್ಲ ಹಸುವಿನ ಹಾಲು ಕರೆಯುವ ಮುಂಚೆ ಒಂದು ಪ್ರಾರ್ಥನೆ, ಮರದ ಒಂದು ಕಡ್ಡಿಯನ್ನು ತುಂಡು ಮಾಡಿ ಹಸುವನ್ನು ಓಡಿಸ್ಲಿಕ್ಕೋಸ್ಕರ, ಅದು ಓಡಿಸೋದಂದ್ರೆ ಹೊಡಿಲಿಕ್ಕಲ್ಲ.